ಶ್ರೀ ಗಣಪತಿ ಶಾರದ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿರ್ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಯುಧಿಷ್ಠಿರನು ಕಾಮ್ಯಕ ವನಕ್ಕೆ ಬಂದ ನಾರದನನ್ನು ಕುರಿತು ಭೂಪ್ರದಕ್ಷಿಣೆಯಿಂದ ತೀರ್ಥಯಾತ್ರೆ ಮಾಡುವುದರ ಫಲವನ್ನು ಕೇಳಿದುದು. ನಾರದನು ಅದನ್ನು ತಿಳಿಸುವುದಕ್ಕಾಗಿ ಪುಲಸ್ತ್ಯ ಭೀಷ್ಮರ ಸಂವಾದಗಳನ್ನು ಅನುವಾದಿಸಿದುದು ಎಂಬ 79ನೆಯ ಅಧ್ಯಾಯಕ್ಕೆ ಸ್ವಾಗತ. ಪೂಜನಮೇಜಯರಾಜ ಕೇಳು, ಹೀಗೆ ಪಾಂಡವರು ಕಾಮ್ಯಕ ವನದಲ್ಲಿ ಅರ್ಜುನನ ಮೇಲಿನ ಚಿಂತೆಯಿಂದಲೇ ಯಾವಾಗಲೂ ಕಳವಳಿಸುತ್ತಾ ದ್ರೌಪದಿಯೊಡನೆ ಅಲ್ಲಿರುತ್ತಿದ್ದರು. ದ್ರೌಪದಿಯು ತನ್ನ ತಮ್ಮಂದಿರು ಆಗಾಗ ಹೇಳುತ್ತಿದ್ದ ವಾಕ್ಯಗಳನ್ನು ಕೇಳಿ ಧರ್ಮರಾಜನು ಅರ್ಜುನನ ವಿಷಯವಾದ ಚಿಂತೆಯಿಂದ ಕೊರಗುತ್ತಿದ್ದನು. ಇಷ್ಟರಲ್ಲಿ ಬ್ರಹ್ಮ ತೇಜಸ್ಸಿನಿಂದ ಅಗ್ನಿಯಂತೆ ಜ್ವಲಿಸುವ ದೇವರ್ಷಿಯಾದ ನಾರದನು ಅಲ್ಲಿ ಕಾಣಿಸಿಕೊಂಡನು. ಆ ಮಹಾತ್ಮನನ್ನು ಕಂಡೊಡನೆ ಧರ್ಮರಾಜನು ಎದಿರೆದ್ದು ತನ್ನ ತಮ್ಮಂದಿರೊಡನೆ ಯಥೋಚಿತವಾಗಿ ಅವನಿಗೆ ಪೂಜೆಯನ್ನು ನಡೆಸಿದನು. ಅಲ್ಲಿ ಧರ್ಮರಾಜನು ದೇವತೆಗಳಿಂದ ಪರಿವೃತನಾದ ದೇವೇಂದ್ರನಂತೆ ತನ್ನ ತಮ್ಮಂದಿರೊಡನೆ ಮಹಾ ತೇಜಸ್ಸಿನಿಂದ ಬೆಳಗುತ್ತಿದ್ದನು. ವೇದಗಳನ್ನು ಸವಿತ್ರ ದೇವತಾತ್ಮಕವಾದ ಗಾಯತ್ರಿಯು ಹೇಗೋ ಹಾಗೆಯೂ, ಸೂರ್ಯಪ್ರಭೆಯು ಮೇರುವನ್ನು ಹೇಗೋ ಹಾಗೆಯೂ, ಯಾಜ್ಞಸೇನೆಯು ತನ್ನ ಪತಿಯನ್ನು ಕ್ಷಣ ಮಾತ್ರವೂ ಅಗಲದೆ ಅವನ ಧರ್ಮಗಳಿಗೆ ಸಹಚಾರಿಣಿಯಾಗಿ ಅವರನ್ನು ಸೇವಿಸುತ್ತಿದ್ದಳು. ಯಾವ ಕುಂದು ಕೊರತೆಗಳೂ ಇಲ್ಲದ ಧರ್ಮರಾಜನು ಅರ್ಘ್ಯವನ್ನು ಪಾದ್ಯವನ್ನು ತರಿಸಿ ನಾರದನನ್ನು ಸತ್ಕರಿಸಿ ತನ್ನ ಸಹೋದರರೊಡನೆ ಅಭಿವಾದನ ಮಾಡಿದನು. ನಾರದನು ನಿನಗೆ ಮಂಗಳವಾಗಲಿ ಎಂದು ಧರ್ಮರಾಜನಿಗೆ ಆಶೀರ್ವದಿಸಿದನು. ಧರ್ಮರಾಜನು ವಿದ್ಯುಕ್ತವಾಗಿ ಮಾಡಿದ ಸತ್ಕಾರಗಳನ್ನು ಸ್ವೀಕರಿಸಿ ನಾರದನು ಆ ಧರ್ಮರಾಜನನ್ನು ಕುರಿತು ಯುಕ್ತ ರೀತಿಯಿಂದ ಅವನಿಗೆ ಸಮಾಧಾನ ವಾಕ್ಯಗಳನ್ನು ಹೇಳುತ್ತಾ, ಓ ಧರ್ಮಜ್ಞ, ನಿನಗೆ ಈಗ ನನ್ನಿಂದ ಆಗಬೇಕಾದುದೇನು? ನಿನಗೆ ಬೇಕಾದುದೇನಾದರೂ ಇದ್ದರೆ ತಿಳಿಸು ಎಂದನು. ಆಗ ಯುಧಿಷ್ಠಿರನು ತನ್ನ ತಮ್ಮಂದಿರೊಡನೆ ನಾರದನ ಮುಂದೆ ಕೈಜೋಡಿಸಿ ನಿಂತು, ಓ ಮಹಾತ್ಮ, ಸಮಸ್ತ ಲೋಕಗಳಿಂದಲೂ ಪೂಜಿತನಾದ ನೀನು ನಮ್ಮಲ್ಲಿ ಪ್ರಸನ್ನನಾದ ಮೇಲೆ ನಿನ್ನ ಅನುಗ್ರಹದಿಂದ ನಮಗೆ ಸಮಸ್ತವು ಲಭಿಸಿದಂತೆಯೇ. ಹಾಗಿದ್ದರೂ ನನ್ನನ್ನು ನನ್ನ ತಮ್ಮಂದಿರನ್ನು ನೀನು ಅನುಗ್ರಹಿಸುವುದಾದರೆ ನನಗಿರುವ ಒಂದು ಸಂದೇಹವನ್ನು ನೀಗಿಸಬೇಕು. ಆ ಸಂದೇಹವೇನೆಂಬುದನ್ನು ಯಥಾವತ್ತಾಗಿ ನನ್ನಿಂದ ಕೇಳಿ ಅದನ್ನು ಪರಿಹರಿಸಬೇಕು. ತೀರ್ಥಯಾತ್ರೆಗಾಗಿ ಭೂಪ್ರದಕ್ಷಿಣೆಯನ್ನು ಮಾಡಿ ಬಂದವನಿಗೆ ಯಾವ ಫಲಗಳುಂಟೋ ಅವನ್ನೆಲ್ಲ ಪೂರ್ಣವಾಗಿ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ನಾರದನು, ಓ ರಾಜೇಂದ್ರ, ಇದೇ ವಿಷಯವಾಗಿ ಹಿಂದೆ ಭೀಷ್ಮನು ಪುಲಸ್ತ್ಯನಿಂದ ಕೇಳಿದ ವಿಷಯಗಳುಂಟು. ಆಗ ಎಲ್ಲ ವಿವರವನ್ನು ಪುಲಸ್ತ್ಯನು ಭೀಷ್ಮನಿಗೆ ತಿಳಿಸಿರುವನು. ಅದನ್ನೇ ಈಗ ನಿನಗೆ ತಿಳಿಸುವೆನು. ಸಾವಧಾನವಾಗಿ ಕೇಳು. ಹಿಂದೊಮ್ಮೆ ಧಾರ್ಮಿಕ ಶ್ರೇಷ್ಠನೆನಿಸಿದ ಭೀಷ್ಮನು ಭಾಗೀರಥಿ ನದಿಯ ತೀರದಲ್ಲಿ ಪಿತೃಸಂಬಂಧವಾದ ಒಂದು ವ್ರತವನ್ನು ಹಿಡಿದು ಅನೇಕ ಮಹರ್ಷಿಗಳೊಡನೆ ವಾಸಿಸುತ್ತಿದ್ದನು. ಅಲ್ಲಿ ಮಂಗಳಕರವಾಗಿಯೂ ಪವಿತ್ರವಾಗಿಯೂ ದೇವರ್ಷಿಗಳಿಂದ ಸೇವಿತವಾಗಿಯೂ ಇದ್ದ ಗಂಗಾ ದ್ವಾರದ ಒಂದು ಪ್ರದೇಶದಲ್ಲಿ ಅವನು ಪಿತೃಗಳನ್ನು ದೇವತೆಗಳನ್ನು ಆರಾಧಿಸುತ್ತಿದ್ದನು. ದೇವ ಗಂಧರ್ವರಿಂದ ತುಂಬಿದ ಆ ಪ್ರದೇಶದಲ್ಲಿ ಅವನು ವಿದ್ಯುಕ್ತವಾಗಿ ದೇವರ್ಷಿ ದೇವ ಋಷಿ ಪಿತೃತರ್ಪಣಗಳನ್ನು ನಡೆಸುತ್ತಾ ಜಪವನ್ನು ಮಾಡುತ್ತಿರುವಾಗ ಅದ್ಭುತ ತೇಜಸ್ಸುಳ್ಳ ಉಗ್ರ ತಪಸ್ವಿಯಾದ ಪುಲಸ್ತ್ಯನು ಕಾಣಿಸಿದನು. ತೇಜಸ್ಸಿನಿಂದ ಜ್ವಲಿಸುವಂತಿರುವ ಆ ಪುಲಸ್ತ್ಯನನ್ನು ಕಂಡೊಡನೆ ಭೀಷ್ಮನು ಸಂತೋಷ ಆಶ್ಚರ್ಯಗಳೊಡನೆ ಅವನನ್ನು ಪರಮ ಸಂತೋಷದಿಂದ ಆಧರಿಸಿ ಶುದ್ಧನಾಗಿ ಅರ್ಘ್ಯ ಜಲವನ್ನು ತನ್ನ ಶಿರಸ್ಸಿನಿಂದ ಹೊತ್ತು ತಂದು ತನ್ನ ಹೆಸರನ್ನು ಹೇಳಿ ನಮಸ್ಕರಿಸುತ್ತಾ, ಓ ಬ್ರಹ್ಮರ್ಷಿ, ನಿನಗೆ ಮಂಗಳವಾಗಲಿ. ನಾನು ಭೀಷ್ಮನು, ನಿನ್ನ ದಾಸನಾಗಿರತಕ್ಕವನು. ನಿನ್ನ ದರ್ಶನದಿಂದ ಈಗ ನಾನು ಸಮಸ್ತ ಪಾಪಗಳಿಂದ ಮುಕ್ತನಾದೆನು. ಹೀಗೆಂದು ಹೇಳಿ ಆ ಮಹರ್ಷಿಯ ಮುಂದೆ ಕೈಮುಗಿದು ಮೌನದಿಂದ ಸುಮ್ಮನೆ ನಿಂತಿದ್ದನು. ವ್ರತ ನಿಯಮಗಳಿಂದಲೂ ವೇದಾಧ್ಯಯನಗಳಿಂದಲೂ ಶಾಸ್ತ್ರ ಪಠಣದಿಂದಲೂ ಕೃಶನಾಗಿದ್ದ ಆ ಭೀಷ್ಮನನ್ನು ನೋಡಿ ಪುಲಸ್ತ್ಯನು ಪರಮ ಸಂತುಷ್ಟನಾಗಿ ಇಂಪಾದ ಮಾತಿನಿಂದ ಅವನನ್ನು ಹೀಗೆಂದು ಪ್ರಶ್ನೆ ಮಾಡುವನು. ಇದು 79ನೆಯ ಅಧ್ಯಾಯವು. ನಮಸ್ತೆ ಶಾರದೇ ದೇವಿ.
ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.